ಆಘಾತಕಾರಿ ವಿಚಾರ ಕೇಳಲೇಬೇಕು. ಏನಂದ್ರೆ ಬ್ಯಾಂಕಲ್ಲೇ ಭ್ರಷ್ಟಾಚಾರ ನಡೆಯುತ್ತಿರೋದ್ರಿಂದಾಗಿ ನಾನಾ ಕಮಿಷನ್ ಏಜೆಂಟ್ಗಳು ಹುಟ್ಟಿಕೊಂಡಿದ್ದಾರೆ, ಭರ್ಜರಿಯಾಗಿ ಕಮಿಷನ್ ದಂಧೆ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಕಪ್ಪು ಹಣ ಬಿಳಿ ಮಾಡೋ ಹೆಸರಲ್ಲಿ ಅಮಾಯಕರಿಗೆ ಮೋಸನೂ ಮಾಡ್ತಿದ್ದಾರೆ. ಅದು ಹೇಗೆ ಅನ್ನೋದನ್ನ ಹೇಳ್ತೀನಿ, ಬನ್ನಿ. ಬ್ಯಾಂಕ್ ಮುಂದೆ, ಎಟಿಎಂ ಮುಂದೆ ನಿಂತಿರೋ ಸಾಲೊಳಗೆ ಇದ್ದಾರೆ ಏಜೆಂಟ್ಸ್. ಪೆಟ್ರೋಲ್ ಬಂಕ್ಗಳಲ್ಲೂ ಹುಟ್ಟಿಕೊಂಡಿದ್ದಾರೆ ಕಮಿಷನ್ ಕೋರರು. ಕರೆಂಟು, ನೀರು ಬಿಲ್ಲು ಕಟ್ಟುವಲ್ಲೂ ನಡೆಯುತ್ತಿದೆ ಪರ್ಸೆಂಟೇಜ್ ದಂಧೆ. ಅಷ್ಟೇ ಏಕೆ, ಹೋಟೆಲಲ್ಲೂ ಏಜೆಂಟ್ ಪರ್ಸೆಂಟೇಜ್ ಮಾತು. ಯಾವಾಗ ನಮ್ಮ ದೇಶದಲ್ಲಿ 500,000 ನೋಟು ರದ್ದಾಯಿತೋ ಆವತ್ತಿನಿಂದ ಬರೀ ಕಮಿಷನ್ ಏಜೆಂಟರದ್ದೇ ದರ್ಬಾರು. ಇವರು ಕಪ್ಪು ಹಣವನ್ನ ಬಿಳಿ ಮಾಡೋ ಕಾಂಟ್ರಾಕ್ಟ್ ಪಡೆದು ಭರ್ಜರಿ ಕಮಿಷನ್ ಎತ್ತುತ್ತಿದ್ದಾರೆ ಅನ್ನೋ ಮಾಹಿತಿಯು ಕವರ್ ಸ್ಟೋರಿ ತಂಡಕ್ಕೆ ಗೊತ್ತಾಯಿತು. ಹಾಗಾಗಿ ಯಾಕೆ ಈ ಕಮಿಷನ್ ಏಜೆಂಟರನ್ನ ಮಾತಾಡಿಸಬಾರದು, ಯಾಕೆ ಒಂದಿಷ್ಟು ಸೀಕ್ರೆಟ್ಗಳನ್ನ ಬಯಲಿಗಿಳಿಬಾರದು ಅಂತ ನಿರ್ಧರಿಸಿದೆವು. ಪ್ಲಾನ್ ಮಾಡಿ ಒಬ್ಬ ಕಪ್ಪು ಹಣ ಬಿಳಿ ಮಾಡೋ ಏಜೆಂಟ್ನನ್ನ ಸಂಪರ್ಕಿಸಿದೆವು. ನಮಸ್ತೆ. ಅಯ್ಯ ಸರ್, ಇವಾಗ ನಾವು ರೆಡಿ ಇದ್ವಿ, ಎಲ್ಲಿಗೆ ಬರಬೇಕು ಅಂತ ಹೇಳಿದ್ರೆ. ಈಗೇನು ಅವರು ದುಡ್ಡು ತರ್ತಾರ ಹೆಂಗೆ ಸರ್? ಆತನನ್ನ ನಮ್ಮ ಬಳಿಗೆ ಉಪಾಯವಾಗಿ ಕರೆಸಿ ರಹಸ್ಯ ಕಾರ್ಯಾಚರಣೆ ಮಾಡಿದ್ವಿ. ಆಗ ಬಯಲಾಯ್ತು ಕೆಲ ಕುತೂಹಲಕಾರಿ ಮಾಹಿತಿ. ಪ್ರತಿದಿನ 30-40 ಲಕ್ಷ ಡೀಲ್. ಹದಿನೈದರಿಂದ 16% ಕಮಿಷನ್ ಗ್ಯಾರಂಟಿ. ಬಂದಿದೆ 50 ಇಯರ್ ಬಂದಿದೆ, ಆ ರೇಟ್ ಪ್ರಕಾರ ಮಾತ್ರ ನಿಮ್ಮ ಹತ್ರ ಅಮೌಂಟ್ ಯಾಕಂದ್ರೆ ಒಂದು 15 ದಿವಸ ಡೈಲಿ ಬೇಕಂದ್ರೆ 30 ಲಕ್ಷ ಡೈಲಿ. 30 ಲ್ಯಾಕ್ ದಿವಸ 30 ಲಕ್ಷ ಡೈಲಿ ಬೇಕಾದ ಸರ್. ಈಗ ನಿಮ್ಮದು ಎಷ್ಟೇ ಹೇಳ್ತಿದ್ರ? ಇನ್ನು ಈ ಏಜೆಂಟರಿಗೆ ನಿರಂತರವಾಗಿ ಕ್ಯಾಶ್ ಸಪ್ಲೈ ಆಗುತ್ತಂತೆ, ಆದ್ರೆ ಎಲ್ಲಿಂದ ಹಣ ಬರುತ್ತೆ ಅನ್ನೋದು ಮಾತ್ರ ಗೊತ್ತಿಲ್ವಂತೆ. ಹೀಗೆ ನಿರಂತರವಾಗಿ ಕಾಳಧನಿಕರ ಕಪ್ಪು ಹಣ ಬಿಳಿಯಾಗುತ್ತಲೇ ಇದೆ. ಕೇಂದ್ರ ಸರ್ಕಾರ ಇದಕ್ಕೆ ತುರ್ತಾಗಿ ಬ್ರೇಕ್ ಹಾಕಲೇಬೇಕು, ಇಲ್ಲದಿದ್ರೆ ಮೋದಿ ಕನಸು ನುಚ್ಚು ನೂರಾಗೋದ್ರಲ್ಲಿ ಅನುಮಾನವೇ ಇಲ್ಲ. ಇನ್ನು ಕೆಲವೆಡೆ ಕಪ್ಪು ಬಿಳಿ ವ್ಯವಹಾರದ ಹೆಸರಲ್ಲಿ ಭಾರೀ ಮೋಸವೂ ನಡೆಯುತ್ತಿದೆ. ಅಮಾಯಕರನ್ನ ವಂಚಿಸೋ ಗ್ಯಾಂಗ್ಗಳು ಹುಟ್ಟಿಕೊಂಡಿವೆ. ಹಾಗಾಗಿ ಸ್ನೇಹಿತರೆ, ನೀವು ಸದಾ ಕೇರ್ಫುಲ್ ಆಗಿರಿ. ಎಚ್ಚರ ಸ್ನೇಹಿತರೆ, ಎಚ್ಚರ. ಈಗ ಕಪ್ಪು ಹಣ ಬಿಳಿ ಮಾಡೋ ಹೆಸರಲ್ಲಿ ಗಲ್ಲಿ ಗಲ್ಲಿಯಲ್ಲಿ ಗ್ಯಾಂಗ್ಗಳು ಹುಟ್ಟಿಕೊಂಡಿವೆ. ಅವರು ಬೀಸೋ ಮೋಸದ ಬಲೆಗೆ ಖಂಡಿತ ಬೀಳ್ಬೇಡಿ, ಬಿದ್ದು ಒದ್ದಾಡಬೇಡಿ. ಅಷ್ಟೇ ಅಲ್ಲ, ನೀವು ಯಾವತ್ತೂ ಕೂಡ ದೇಶದ್ರೋಹದ ಕೆಲಸ ಮಾಡಬೇಡಿ. ಇಂಥ ದ್ರೋಹಿಗಳೇನಾದರೂ ಸಿಕ್ಕಿದ್ರೆ ತಕ್ಷಣ ಪೊಲೀಸರಿಗೆ ಮಾಹಿತಿ ಕೊಡಿ, ಇಲ್ಲವೇ ನಮಗೆ ಕರೆ ಕೊಡಿ. ಇದು ಈ ಹೊತ್ತಿನ ಕವರ್ ಸ್ಟೋರಿ. ಮುಂದೊಂದು ಸ್ಫೋಟಕ ಸುದ್ದಿಯೊಂದಿಗೆ ಮತ್ತೆ ಶುಕ್ರವಾರ ಬರ್ತೀನಿ. ಅಲ್ಲಿವರೆಗೆ ನಿಮ್ಮ ಸುತ್ತಮುತ್ತಲೇನಾದರೂ ಅಕ್ರಮ ಅನಾಚಾರ ಭ್ರಷ್ಟಾಚಾರ ನಡೀತಿದ್ರೆ ನಮ್ಮ ಈ ವಿಳಾಸಕ್ಕೆ ಬರೀರಿ. ಕವರ್ ಸ್ಟೋರಿ ವಿಭಾಗ, ಸುವರ್ಣ ನ್ಯೂಸ್ 24/7, ನಂಬರ್ 36 ಕ್ರೆಸೆಂಟ್ ರಸ್ತೆ, ಶಿವಾನಂದ ಸರ್ಕಲ್, ಬೆಂಗಳೂರು 1. ನಮ್ಮ ಇಮೇಲ್ ವಿಳಾಸ coverstory@suvarnanews.in. ನೇರ, ದಿಟ್ಟ, ನಿರಂತರ ಸುದ್ದಿಗಾಗಿ ನೋಡ್ತಾರೆ ಸುವರ್ಣ ನ್ಯೂಸ್.